ಶಿವ, ಇಂದು ನೀನು ಹುಲಿ ಹಾಲು ಕುಡಿದ ಬದುಕಬೇಕೆಂದು ಇಂದು ಅದೇ ಹುಲಿಯ ಕೈಲಿ ಸಿಕ್ಕು ಬಿದ್ದು ಬಿಟ್ಟಿಯಲ್ಲ. ಹೇಳು, ಒಳ್ಳೆ ಮಾತಿನಿಂದ ನನ್ನ 20,000 ಕೊಟ್ಟು ಬಿಡುವೆಯೋ, ಇಲ್ಲ ಗೌಡರಿಗೆ ಹೊರ ಬರೆದು ಕೊಟ್ಟಿದ್ದೇನೆಂದು ಸಹಿ ಹಾಕಿ ಹೋಗುವೆಯ? ಅವೆರಡಕ್ಕೂ ನಾನು ಒಪ್ಪುವುದಿಲ್ಲ. ಒಪ್ಪದಿದ್ದರೆ ಕತ್ತಗೆಲತ್ತೆ ಪೆಟ್ಟಿನಂತೆ ಚಾಟಿ ಏಟಿನಿಂದ ಮಾತನಾಡಿಸಬೇಕಾಗುತ್ತದೆ. ನೀ ಬೀಸುವ ಚಾಟಿ ಏಟು ಒಂದೇ ಏಕೆ? ಲಾಟಿ ಪರಾರವ ಮಾಡಿದರು ಈ ಶಿವ ಸತ್ಯಕ್ಕೆ ಸಾಯ್ತಾನೆ ವಿನ ಅನ್ಯಾಯದ ಹೊರತಕ್ಕೆಂದು ನಡೆಗಲಾರ. ಸತ್ಯ ಲೇ, ಸತ್ಯ ಸತ್ಯ ಹರಿಚಂದ್ರನ ಮೊಮ್ಮಗನೇ. ಸತ್ಯ ಹರಿಚಂದ್ರನ ಕಾಲದ ಸತ್ತು ಹೋಗಿದೆ ನಿನ್ನ ಸತ್ತು. ಧರ್ಮರಾಯನ ಕಾಲದಲ್ಲಿ ಸತ್ತು ಹೋಗಿದೆ ಆ ನಿನ್ನ ಧರ್ಮ. ಈಗ ಅನ್ಯಾಯವಾಗಿ ನಿನ್ನಂತ ಸೊಕ್ಕಿನ ಕೊಂಡಿಗಳ ರಕ್ತ ಇರುವ ಕಾಲ ಮಾತ್ರ ಬಂದಿದೆ. ಆ ಕಾಲಕ್ಕೆ ತಕ್ಕಂತೆ ನಿನ್ನನ್ನು ಕುಣಿಸಿದಾಗಲೇ ತಿಳಿಯೋದು ನಿಮ್ಮಂತವರ ಬಣ್ಣ. ಶಿವ, ಕೊನೆಯದಾಗಿ ಹೇಳುತ್ತಾನೆ, ಸುಮ್ಮನೆ ಸಹಿ ಹಾಕು. ಅದೆಂದಿಗೂ ಸಾಧ್ಯವಿಲ್ಲ. ಹಾಗಾದರೆ ಸಹಿಸಿಕೋ ಈ ಗೌಡನ ಹೊಡಿತವನ್ನು. ಎಷ್ಟೇ ನಾನಿನ ಪೌರುಷ, ಹಾಗೇಕೆ ಎದಿ ಬಾಯಿ ಬಡಿದುಕೊಳ್ತೇವೆ? ತೋಳದ ಕೈಯಲ್ಲಿ ಸಿಕ್ಕ ಕುರಿಯಂತೆ ಹನ್ನೆರಡರಿಂದಲೇ ಬದುಕುತ್ತಿರುವ ನಿನ್ನ ಕಪೆ ಹೊಡೆದಕ್ಕೆಂದು ನಡೆದುದು ಈ ರೈತನ ಗಂಡದೆ. ಶಿವ, ನಿನ್ನಂತ 100 ಬಡ ಭಿಕಾರಿಗಳಿಗೆ ಹಣ್ಣು ಹಾಕಿ ಪುಣ್ಯದಾತ ನೆನೆಸಿಕೊಂಡಿರುವ ಈ ರುದ್ರೇಗೌಡರಿಗೆ ಅನ್ಯರಿ ಅಂಜಲು ತಿಂದು ಮಗಳಂದಿ ಆ ಮಗಳೇ, ನಿನ್ನನ್ನು ಜೀವಂತವಾಗಿ ಸುಟ್ಟರು ನನ್ನ ಹೊಟ್ಟೆಯಲ್ಲಿ ಹತ್ತಿದ ಪ್ರಳಾಗ್ನಿ ಶಾಂತವಾಗಲಾರದು. ಹಾಗಾದರೆ ತಾಳು ಮಗಳ ಈ ವೇದಾಂತವನ್ನು. ಲೇ ಗೌಡ, ನಿರಪರಾಧಿಯೊಬ್ಬನು ಈ ರೀತಿ ಕಟ್ಟಿ ಹೊಡೆಯುವ ಕೆಲಸ ಸೀರೆ ಒಟ್ಟು ಹೆಂಗಸಳು ಕೂಡ ಮಾಡ್ತಾಳೆ. ನಿನ್ನಲ್ಲಿ ಗಂಡಸ್ತನವಿದ್ದರೆ ಬೆಚ್ಚಿ ತೋರಿಸು ನಿನ್ನ ಸೋರತನ. ಹಾಗೇಕೆ ಹೇಳಿ ಅಂತೆ ಹೊಡಿತೀರು ನೀನೊಬ್ಬ ಹೇಳಿ. ಶಿವ, ಸುತ್ತು 20 ದೊಡ್ಡ ದನಿ ಎನಿಸಿಕೊಂಡಿರುವ ಈ ಪುರುಷ ಸಿಂಹಕ್ಕೆ ಹೇಳಿ ಗಂಡಸನೆಂದು ಮಗಳಿದ ಆ ಮಗಳು ನನ್ನ ಮಾತಿಗೆ ಎದುರಾಗಿ ನಿಂತರೆ ನಿನ್ನನ್ನು ಸುಟ್ಟೇ ಹಾಕ್ತೀನಿ. ಅದಕ್ಕಿಂತ ಪೂರ್ವದಲ್ಲಿ ನಿನ್ನ ಅಂತಿಮ ಯಾತ್ರೆ ನಡೆಯುವುದೊಂದು ನಿನ್ನ ಪದರಿನಲ್ಲಿ ಗಂಟೆಟ್ಟಿಕೊಳ್ಳು. ಶಿವ, ನನ್ನನ್ನು ಎದುರು ಹಾಕಿಕೊಳ್ಳುವ ಧೈರ್ಯ ಈ ನಾಡಿನಲ್ಲಿ ಯಾವ ಗಂಡಸನಿಗಿಲ್ಲವೆಂದು ನಿನ್ನ ಪದರಿನಲ್ಲಿ ಗಟ್ಟಿಟ್ಟುಕೋ ಶಿವ. ಈ ಕೆರಳಿದ ಹುಲಿಗೆ
ಎದುರಾಗಿ ನಿಲ್ಲಬೇಡ. ಈ ಹುಲಿಗೆ ಬಲೆ ಹಾಕುತ್ತೇನೆಂದು ನೀನು ಬಂದರೆ ಅಂದು ಆಂಗ್ಲರ ಕೈಯಲ್ಲಿ ಸಿಕ್ಕ ಸಂಗೊಳ್ಳಿ ರಾಯಣ್ಣ ಸಿಂಧೂರ ಲಕ್ಷಣ ಮಹಾತ್ಮ ಗಾಂಧೀಜಿಯವರಂತೆ ಆಗುತ್ತದೆ ನಿನ್ನ ಸ್ಥಿತಿ. ಅವರಂತೆ ಸತ್ತು ಹೋಗುದು ಹಿರಿಯರ ಕೆಲಸ, ನಿನ್ನಂತೆ ಹೇಡಿಯಂತೆ ಕೊಲ್ಲುವುದು ನಿನ್ನಂತ ಶಂಡರ ಕೆಲಸ. ಅದೇ ಆಂಗ್ಲರ ಜೊತೆ ಹೋರಾಡಿ ಪ್ರಾಣ ತ್ಯಾಗ ಮಾಡಿದ್ದರಲ್ಲೇ ಇಂದಿಗೂ ಅವರ ಹೆಸರು ಭೂಪಟದಲ್ಲಿ ಅಚ್ಚರಿಗೊಳ್ಳುತ್ತದೆ. ಅದೇ ಆಂಗ್ಲರ ಜೊತೆ ಹೋರಾಡಿ ಮಹಾತ್ಮ ಗಾಂಧೀಜಿಯವರು ಹೋರಾಡಿ ಸ್ವಾತಂತ್ರ್ಯ ಪಡೆಯುತ್ತಿದ್ದರೆ ನೀನಿಂದಿಗೂ ಅವರ ಗುಲಾಮನಾಗಿ ಬದುಕುತ್ತಿದ್ದಿ. ನೀನೀಗ ಸ್ವತಂತ್ರವಾಗಿ ಜೀವಿಸಿದ್ದು ಅಂದ್ರಾಗ ಅವರ ಹೆಸರಿಗೆ ಕಳಂಕ ಪರಕೀಯರ ರಕ್ತಕ್ಕೆ ಹುಟ್ಟಿದವರಂತೆ ಮಾತನಾಡಿದರೆ ನೀನೊಬ್ಬ ಹಾದರ ಹುಟ್ಟಿದವನಂದು ಈ ಸಮಾಜಕ್ಕೆ ಹೇಳ್ತಾರೆ. ಶಿವ ಮಾತಿನಲ್ಲಿ ಮರ್ಯಾದೆ ಇಟ್ಟು ಮಾತನಾಡಿರೆ ಮಗನೇ, ಮನ ಬಂದಂತೆ ಮಾತನಾಡುವ ನನಗೆ ನೀನು ಕಾಳ ತೆಗೆದುಕೊಂಡು ಕಾದಿರುವ ಕಬ್ಬಿಣವನ್ನು. ಆಯ್ತು ಗೌಡ್ರೆ. ಶಿವ ನಿನ್ನಂತೆ ಹಾರಾಡಿ ಕುಣಿಯುವ ವೀರಪುರುಷನೇ, ಜನ್ಮ ನೀಡಿದ ಈ ಜನ್ಮದಾತನಿಗೆ ಹಾದರ ಕುಟ್ಟಿದವನೆಂದು ಬಗಳಿದ ಮಗಳ ಹಿಂದೆ ನೀವು ಹುಟ್ಟಿದ ಕಾಲದಲ್ಲಿ ನಿನ್ನ ಆರೈಕೆಗಾಗಿ ಆಹಾರವಿಲ್ಲದ ನಿನ್ನ ತಾಯಿ, ಆಹಾರವಿಲ್ಲದ ಬಾನಂತ್ಯದ ನಿನ್ನ ತಾಯಿ ನನ್ನಂತ ಶ್ರೀಮಂತನಿಗೆ ಶರ್ಯಗಾಸಿ ನಿನ್ನನ್ನು ಜೋಕೆ ಮಾಡಿದ್ದು ಮಾರತಿಯ ಕತ್ತ. ಲೇಗೌಡ, ಪವಿತ್ರವಾದ ತಾಯಿಗೆ ನನ್ನ ತಾಯಿಗೆ ಕೆಟ್ಟದಾಗಿ ಮಾತನಾಡೋದಲ್ಲದೆ ನನ್ನ ಉರಿ ಹೊಟ್ಟೆಗೆ ಬೆಂಕಿ ಹಾಕ್ತಾ ಇದೆ ಮಗನೇ. ನೀ ಗಡ್ಸಾಗಿದೆ ಬಿಟ್ಟು ಮಾತನಾಡಿ, ಆಮೇಲೆ ತೋರಿಸುವೆ ನಾನು ಯಾರೆಂಬುದನ್ನು. ಶಿವ ಶಿವ ಇನ್ನೊಂದು ನನ್ನ ಕೈಯಲ್ಲಿ ಸಿಕ್ಕಿ ಬಿದ್ದಿರುವ ಬೇಟೆ ನನಗೆ ಮಾತಿಗೆ ಎದುರಾಗಿ ಒಪ್ಪಿ ನನಗೆ 7 ಗಂಟೆಯಿಂದ ಬಗಳಿದ ಮಗಳೇ ಕಾಳ. ಓಲಗೌಡ್ರೆ, ಶಿವ ನಾನು ಹೇಳಿದಂತೆ ಸುಮ್ಮನೆ ಸಯಾಕಿ ನಿನ್ನ ಪ್ರಾಣ ಉಳಿಸಿಕೊ, ಇಲ್ಲ ಮೈ ತುಂಬ ಬರೆ ಎಳೆಸಿಕೊಂಡು ಸತ್ತು ಹೋಗುವೆಯಾ? ಲೇಗೌಡ, ಗರ್ತಿ ಎದೆ ಹಾಲನ್ನು ಬೆಳೆದ ಈ ರೈತನ ಗಂಡದೆ ನಿನ್ನ ಕಬ್ಬಿನ ತುಂಡಿಗೆ ನಡಗಲಾರದು. ನಿನ್ನಂತ ಶ್ರೀಮಂತ ಸೊಕ್ಕಿನ ಸೂಳೆ ಮಕ್ಕಳಿಗಾಗಿ ನನ್ನ ತಾಯಿ ನನಗೆ ಜನ್ಮ ನೀಡಿತು. ಮೋಸ ಮಾಡಿ ನನ್ನನ್ನು ಚಿತ್ರಹಿಂಸೆ ನೀಡಿಕೊಳ್ಳಬಹುದು, ಆದರೆ ನಿನ್ನ ಪ್ರಾಣಕ್ಕಾಗಿ ನಿನ್ನ ತಮ್ಮ ಪ್ರಾಣವನ್ನು ಪಣಕ್ಕಿಟ್ಟು ನಿನ್ನನ್ನು ಕೊಲ್ಲಲಿಕ್ಕೆ ಸಿದ್ಧವಾಗಿ ನಿಂತಿದೆ ಮದುವೆಂಬ ಕೋಣ. ಆ ಬ್ರಹ್ಮನ ಹೆದರಿಕೆ ನನಗಿಲ್ಲವೆಂದಾಗ ನಿನ್ನ ತಮ್ಮ ನನ್ನ ಚಪ್ಪಲಿ ಸಮಾನ. ಲೇಗೌಡ, ಬಡವರ ರಕ್ತದಿಂದ ಉಬ್ಬಿರುವ ನಿನ್ನ ಹೊಟ್ಟೆಗೆ ಅದೇ ಚಪ್ಪಲಿ ಏಟು ಹಾಕಿ ನೀನು ಕೋಟ್ಯಾಂತರ ರೂಪಾಯಿ ಹಣ ಗಳಿಸಿಟ್ಟು ನಿನ್ನ ಮನೆಗೆ ಬೆಂಕಿ ಹಚ್ಚಿ ಅದೇ ಬೆಂಕಿಯಲ್ಲಿ ನಿನ್ನನ್ನು ಸುಡಲಿಕ್ಕೆ ಸಿದ್ಧವಾಗಿ ನಿಂತಿದೆ ನನ್ನ ತಮ್ಮನೆಂಬ ಮದವೇರಿದ ಕೋಣ. ಆ ಕೋಲಕ್ಕೆ ತಕ್ಕಂತೆ ನಿರ್ಮಿಸಿರಲು ಹಠಮಾರಿ ಎಂಬ ಖಡ್ಗವನ್ನು, ಈ ಕೋಲಕ್ಕೆ ತಕ್ಕಂತೆ ನಿರ್ಮಿಸಿರಲು ಕಾದಿರುವ ಕಬ್ಬಿಣವನ್ನು, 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 ಈ ಕೋಲಕ್ಕೆ ತಕ್ಕಂತೆ ನಿರ್ಮಿಸಿರಲು ಕಾ
ಕಾಳ ತೋಳಗೌಡ್ರೆ ಕಾಪಿಲ ಮಾಡು. ಅಮ್ಮ ಅಮ್ಮ ಎಲ್ಲಿದ್ದಾರೆ ಆ ನಿಮ್ಮಮ್ಮ? ಆ ಮದವೇರಿದ ನಿನ್ನ ಎಲ್ಲಿದ್ದಾರೆ ಆ ಮದವೇರಿದ ನಿನ್ನ ತಮ್ಮ? ಲೇ ಕಾಳ, ಏನು ನೋಡುತ್ತಿರುವಿ? ಸರಿಯಾಗಿ ಹಿಡಿದು ನಿಲ್ಲಿಸಲ್ಲ ಇವನನ್ನ. ಶಿವ, ಸುಮ್ಮನೆ ನನ್ನ ಕೈಯ ಚಿತ್ರ ಹಿಂಸೆಗೊಳಗಾಗಿ ಸಾಯಬೇಡ. ಸುಮ್ಮನೆ ಸಹಿ ಹಾಕಿ ಹೊರಟು ಹೋಗು. ಹಾಗೆ ನಿಮ್ಮನ್ನು ಕೈ ಬಿಟ್ಟು ಹೋಗಲಿಕ್ಕೆ ನಾನು ಹೇಳಿರತ್ತೆ ಕೌತಿಲಿಲ್ಲ ಗೌಡ. ಕರ್ನಾಟಕಕ್ಕೆ ಈರ ಶಿವ ಎನಿಸಿಕೊಂಡಿರುವ ಸೂರ್ಯ ನನ್ನ ತಂದೆಯ ರಕ್ತಕ್ಕೆ ಹುಟ್ಟಿದ್ದೇನೆ. ಅಂತವರ ಹೊಟ್ಟೆಯಲ್ಲಿ ಹುಟ್ಟಿದ ನಾನು ನಿನ್ನ ಪ್ರಾಣವನ್ನು ತೆಗೆದೇ ಬಿಡಲಾರು. ನೀನು ಚಿತ್ರಹಿಂಸೆ ಮಾಡಿ ನನ್ನನ್ನು ಕೊಲ್ಲಬಹುದು, ಆದರೆ ಸಿಕ್ಕಂತೆ ಕುರಿ ಹಾಲು ಕುಡಿದು ಸೊಕ್ಕೇರಿ ನಿಂತಿರುವ ನನ್ನ ತಮ್ಮ ನಿನ್ನ ರುಂಡವನ್ನು ಕಡಿದು ಹಾಕಿ ನಮ್ಮ ಹೊಲದ ಬನ್ನಿ ಮಹಾಕಾಳಿಗಳಿಗೆ ಹಾಕಿ ನಿನ್ನನ್ನು ಚರ್ಮವನ್ನು ಸುಲಿದು ಬಿಟ್ಟು ಮೆಟ್ಟು ಚಪ್ಪಲು ಮಾಡಿಸ್ಕೊತಾನೆ. ಎಚ್ಚರ ಎತ್ತರ ನನಗೆಚ್ಚರ ಹೇಳುವ ಹುಚ್ಚ ಸೂಳಿಯ ಮಗಳೇ, ನಿನ್ನ ತಮ್ಮನನ್ನು ಜೀವಂತವಾಗಿ ಬಿಟ್ಟರಲ್ಲವೇ ಅವನು ನನ್ನ ರುಂಡ ಕಡಿಯೋದು. ಲೇ ಕಾಳ, ಕಾಳ ಹೇಳಗೌಡ್ರಿ, ಹೋಗಲೇ ಬೇಗನೆ ಹೋಗಿ ಆ ಮದವೇರಿದ ಕೋಲವನ್ನು ದುರ್ಗಮ್ಮನಿಗೆ ಹರಿಕೆ ಕೊಟ್ಟಂತೆ ಇವನ ಹೆಂಡತಿಯ ಮುಂದೆ ಅವನನ್ನು ಕಡಿದು ಹಾಕಿ ಗುಲಾಬಿ ಮಲ್ಲಿಗೆ ಮಗ್ಗಿನಂತೆ ಹಿಗ್ಗಿ ನಿಂತಿರುವ ಇವನ ಹೆಂಡಂದಿರನನ್ನು ಹೊತ್ತು ತಂದು ನನ್ನ ರಮಣಿಗೆ ಹಾಕೋ. ಅರಮನೆಗೆ ಯಾಕೆ ಗೌಡ್ರಿ ಕರಿ ನಾಗರದಂತ ಮುಸ್ಕೊಡ್ತಿರುವ ಈ ನರದವರ ಮುಂದೆ ತಂದು ಹಾಕವೆ. ಸಿಕ್ಕಂತ ಕುರಿ ಹಾಲು ಕುಡಿದು ಹಚ್ಚದು ಬೆಳೆಸಿ ತಿರುಗುತ್ತಿರುವ ಕೋಣವನ್ನು ಸಿಕ್ಕಂತ ಕತ್ತರಿಸಿ ಆ ಕೊಪ್ಪಿದ ಕೋಲ ಹಕ್ಕಿಗಳನ್ನು ತಂದು ನಿಮ್ಮ ಮನ ತೃಪ್ತಿ ಪಡಿಸದಿದ್ದರೆ ನನ್ನ ಹೆಸರು ಕೊಡ್ಲಿಕ್ಕೆ ಕಾರಣ ಅಲ್ಲ. ತುತ್ತವಾಣ ಅನ್ನದಾಸೆಗಾಗಿ ಇವನು ಬಾಗಿಲು ಕಾಯುವ ನಾಯಿ. ಹೇಸು ಕೆಲಸ ಮಾಡುವುದಾದರೆ ನನ್ನನ್ನು ಮೊದಲು ಮುಗಿಸಿ ಬಿಡಲಿ. ಆ ದುಷ್ಟ ಕೆಲಸ ನನ್ನ ಕಣ್ಣಿಗೆ ಕಾಣಬಾರದು. ಶಿವಣ್ಣ, ಇಷ್ಟು ಬೇಗ ಮೊದಲಿನ ಕೆಲಸ ಮುಗಿಸ್ಬಿಟ್ರ ಕೈವಳಿ ನಿನ್ನ ಕವನ ರಚಿಸ್ಬಿಟ್ರಂದ್ರ ಕುಲಕರ್ಣಿ ಮಾತಿಗೆ ಮಾತು ಬೇಸ ನಿಂತಿದೆ. ಉಚ್ಚ ಬ್ರಾಹ್ಮಣ ಮನದಲ್ಲಿ ಹೊಡಿಸಿ ಏಸಿ ಕೆಲಸ ಮಾಡೋದಲ್ಲದೆ ನನ್ನ ಮಗನೇ, ಇಂಥ ಕೆಲಸ ಮಾಡೋದಾದ್ರೆ ನಿನ್ನ ಚಂದನ ಚೆನ್ನಿನ ತಂದು ಹಾಕಬೇಕಲೇ. ನೀನು ಒಬ್ಬ ಗಂಡಸಾಗಿ ಬದುಕುತ್ತಿದ್ದೆ. ಗೌಡ್ರ ಈ ಲುಚ್ಚಾನ್ ಮಗನ ಕಡೆ ಅಂತ ಮಾತಾಡ್ಸ್ಬಿಟ್ರಿ ಪಾ ನೀವು. ಮಾತಿಗೆ ಮಾತು ಬೆಳೆಸುತ್ತಾ ನಾನು ನಿಂತರೆ ನಮ್ಮ ಕಾರ್ಯವೆಂದು ಕೈಗೊಳ್ಳಲಾರದು. ಲೇ ಕರಿಯೋ ಮರಿಯೋ, ಏನ್ ನೋಡುತ್ತೀರಿ? ಸರಿಯಾಗಿ ಹಿಡಿದು ನೆನೆಸಿರಲಿ ಇವನನ್ನ. ನನ್ನ ಮೇಲೆ ಇಟ್ಟಿರುವ ಇವನ ಕೆಟ್ಟ ಗಣ್ಣನ್ನು ಕಿತ್ತಾಕಿ ಬಿಡ್ತಾನೆ.
ಏನು ಅರಿಯದ ನಮ್ಮಣ್ಣನನ್ನು ಕಂಬಕ್ಕೆ ಕಟ್ಟಿ ಚಿಕ್ಕಂತ ಚಿಕ್ಕಳಿಸಿಕೊಟ್ಟು ಒಂದು ಕಣ್ಣು ಕೂಡ ಕಿತ್ತಿ ಹಾಕಿ ಆ ಮಗನೇ, ನಾನೀಗ ನನ್ನ ಜೀವ ಸಹಿತ ಉಳಿಸಲಾರೆ. ನನ್ನ ಹೊಟ್ಟೆಯಲ್ಲಿ ಪುಟ್ಟು ಸೇರಿದವರಿಗೆ ನೀನೇ ಮೊದಲನೇ ನರಬಲೆ. ಘಾತ ಮಾಡಿದೆ. ಏ ಕರಿಯ ಮರಿಯ ಏನು ನೋಡ್ತಿರ್ಬೇಡಿ, ಕಟ್ಟ ಹಾಕಲ ಈ ಬಡ್ಡಿ ಮಗನನ್ನು. ಲೇ ಗೌಡ, ಈ ಕರಳಿದ ಕೇಸರಿಯನ್ನು ಕಟ್ಟಿ ಹಾಕಲಿಕ್ಕೆ ನಿನ್ನಾಳಿಗೂ ಸಾಧ್ಯವಿಲ್ಲ, ಆ ನಿಮ್ಮ ಅಪ್ಪನಿಗೂ ಸಾಧ್ಯವಿಲ್ಲ. ಲೇ ಗೌಡನ ಯಂತ್ರದಿಂದ ಬದುಕುವ ಹಣ್ಣಿನ ಮಕ್ಕಳೇ, ಹರೆಯದ ಹುರುಪಿನಲ್ಲಿ ಹಣದಾಸಿಗಾಗಿ ಗಣತೀರಾಗಿ ಬಾತ್ರೂಮ್ ನಿಮ್ಮ ತಂಗಿಯನ್ನು ಈ ಗೌಡನಿಗೆ ಸರಗು ಹಾಸಿದ್ರಲ್ಲ. ನೀವೆಂತ ಬಣ್ಣ ಸುಳಿ ಮಕ್ಕಳ ಹುಟ್ಟಲ್ಲ ಈ ನನ್ನ ಕನ್ನಡ ತಾಯಿ ನಾಡಿನಲ್ಲಿ. ಈಗ ಏನೋ ಅರಿಯದ ನಮ್ಮ ಮಣ್ಣನ್ನು ಕಂಬಕ್ಕೆ ಕಟ್ಟಿ ಸಿಕ್ಕಂತ ಚಿತ್ರಹಿಂಸೆ ಕೊಟ್ಟು ಒಂದು ಕಣ್ಣು ಕೂಡ ಕಿತ್ತು ಹಾಕಿ ಬಿಟ್ರಲ್ಲ. ಆ ರಕ್ತದ ಸೇರಿಗಾಗಿ ನಾನೀಗ ನಿಮ್ಮನ್ನು ಬಿಡುವುದಿಲ್ಲ. ನಿಮ್ಮಿಬ್ಬರ ಎದೆಗುಂಡಿಗೆ ಸೀಳಿ ಹೊರಬರುವ ಬಿಸಿ ರಕ್ತವನ್ನು ಕುಡಿದು ಈ ಗೌಡನ ಮನೆಯ ಬಾಗಿಲಿಗೆ ಕಟ್ಟಿದ್ರೆ ನಾನು ಸಕ್ತಿನೇ ಅಲ್ಲ ಅಂತ ಈ ಸಮಾಜವೇ ಕೇಕೆ ಹಾಕಿ ನಗಲೇ. ಜೈ ಬಜರಂಗಬಲಿ. ಲೇ ಗೌಡ, ನೀನಿಂದು ಹಾಕಿದ ಸಂಚಿನ ಸೇರಿಗಾಗಿ ನಿನ್ನ ಮನೆಯಲ್ಲಿ ನಡೆಯುತ್ತದೆ ಮಗನೇ ಮರಣದ ಮಹಾನವಮಿ. ಅಣ್ಣ ತಪ್ಪಿಯಾಗಿಲ್ಲ ಅಣ್ಣ, ಇನ್ನು ನನ್ನ ಮನಕ್ಕೆ ಶಕ್ತಿ. ಹೌದು, ಇದು ನಿನ್ನ ತಮ್ಮನ ಹೋರಾಟ ಬರಣ್ಣ. ಹೌದಣ್ಣ, ಕುರಿ ಹಾಲು ಕುಡಿದು ಮತ್ತೆ ಕುರುಬ ನಡೆಸಿಕೊಂಡ್ರು ಈ ಶಕ್ತಿ ಸಿಕ್ಕಂತ ಸತ್ತಿಗೇರಿ ನಿಂತಿದೆ. ಮತದ ಮತದಾನ ಆಗಿರುವ ಈ ಗಂಡು ಹುಲಿ ಇನ್ನೂ ಯಾರ್ಯಾರ ರಕ್ತ ಕುಡಿದಿದೆ ಗೊತ್ತಿಲ್ಲ ಈ ಗೌಡನಿಗೆ. ಏನಲೇ ಗೌಡ, ಬೆಳಗಾಲದ ಸ್ಪರ್ಧೆಯಲ್ಲಿ ಸೇರಿಗಾಗಿ ನನ್ನ ಜೋಳದ ಗೂಡಿನ ಬೆಂಕಿ ಇಟ್ಟು 1000 ಹಣ ಸಾಲ ಕೊಟ್ಟಂತೆ ಮಾಡಿ ಈ ಆಸ್ತಿಯನ್ನೇ ಎತ್ತಿ ಹಾಕಿದೆ. ಪಂಚಾಯಿತಿ ಪ್ರಮುಖರನ್ನು ಬೆದರಿಸಿ ಊರಿನ ಆಸ್ತಿಯನ್ನು ಕೊಳ್ಳಿ ಹೊಡೆದು ಮಾಡಿ ಮೇಲೆ ಮಾಡಿಯನ್ನು ಕಟ್ಟಿಸಿಕೊಂಡೆ. ಈಗ ಏನೋ ಅರಿಯದ ನಮ್ಮ ಮಣ್ಣನ್ನು ಕಂಬಕ್ಕೆ ಕಟ್ಟಿ ಸಿಕ್ಕಂತ ಚಿತ್ರಹಿಂಸೆ ಕೊಟ್ಟು ಒಂದು ಕಣ್ಣು ಕೂಡ ಕಿತ್ತು ಹಾಕಿಬಿಟ್ಟಿಲ್ಲ ಮಗಳೇ. ಆ ರಕ್ತದ ಸೇರಿಗಾಗಿ ನನ್ನ ಹೊಟ್ಟೆಯಲ್ಲಿ ಪುಟಿದೇಳುತ್ತದೆ ಸೇರಿನ ತಾವಾಗ್ರಿ ಗೌಡ. ಮುಗಿದ್ರೆ ನಿನ್ನ ವಿಷಯ. ಬೇಡಪ್ಪ ಶಕ್ತಿ, ಇವನ ರಕ್ತ ಹೀರಿ ಪ್ರಾಣ ತೆಗೆದಾಗಲೇ ಸಿಗುವುದು ನನಗೆ ಮುಕ್ತಿ. ಹೇಳಮ್ಮ, ಹೇಳು, ಯಾವ ರೀತಿ ಓಡಾಡಿಸಿಕೊಂಡು ಹಾಕಲಿ ಈ ಬೇಟೆಯನ್ನು? ನನ್ನ ಜೋಳದ ಗೂಡಿಗೆ ಬೆಂಕಿ ಇಟ್ಟನು ತಲೆ ಕಡಿದು ಹಾಕಿ ಬಿಡಲು, ಇಲ್ಲ ನಮ್ಮ ಅಣ್ಣನ ಕಣ್ಣುಗಳ ಕೆತ್ತ ಕೆಟ್ಟ ಕೈಗಳನ್ನು ಕತ್ತರಿಸಿ ಹಾಕಲು, ಇಲ್ಲ ಬಡವರ ಕಣ್ಣಲ್ಲಿ ರಕ್ತ ಕಣ್ಣೀರಿಸಿದ ಇವಳ ಕಣ್ಣುಗಳನ್ನ ಕಿತ್ತು ಹಾಕಿಬಿಡಲು, ಇಲ್ಲ ನನ್ನ ಹೊಲದಲ್ಲಿ ಕಾಲಿಡ್ತಿರುವ ಇವಳ ಕಾಲುಗಳನ್ನ ಕತ್ತರಿಸಿ ಹಾಕಲು, ಇಲ್ಲ
ಇವನ ರುಂಡವ ಚಂಡಾಡಿ ಇವನ ಬಿಸಿಲಕ್ತನ ಕುಡಿದು ನನ್ನ ಮನಸ್ಸಾಂತ ಮಾಡಿಕೊಳ್ಳು. ಹೇಳು ಮೇಲೆ ಶಕ್ತಿ ಅವನಿಗೆ ಇನ್ನೊಮ್ಮೆ ಜೀವದಾನ ಕೊಟ್ಟು ಬಿಡು. ಮನುಷ್ಯನಾದ ತಿಳಿದುಕೊಳ್ಳಿ, ಈ ಸಮಾಜದಲ್ಲಿ ಕೊಲೆ ಮಾಡಿದರೆ ನಿನಗೆ ನನ್ನಾಗಿದೆ ಶಕ್ತಿ. ಎಂಥ ಘಾತ ಮಾಡಿದೆಯಣ್ಣ, ಎಂಥ ಘಾತ ಮಾಡಿಬಿಟ್ಟೆ. ನಿನ್ನ ಕಣ್ಣುಗಳನ್ನು ಕಿಳಿಸಿಕೊಂಡು ನಾನು ನಿನ್ನ ಮಾತಿಗೆ ಸಣ್ಣನಾಗಿ ಬಿಟ್ಟೆ ಅಣ್ಣ, ಸಣ್ಣನಾಗಿ ಬಿಟ್ಟೆ. ನೋಡಪ್ಪ, ನಿಮ್ಮ ಅಣ್ಣನವ್ರು ಹೇಳೋ ಮಾತನ್ನು ಸ್ವಲ್ಪ ಕೇಳಪ್ಪ. ಮೊದಲು ಮನೆಗೆ ಹೋಗೋ ನಡೆಯಪ್ಪ. ಇಲ್ಲ ಅತ್ತಿಗೆ, ಇಲ್ಲ. ಅಣ್ಣನ ಕಣ್ಣು ಕಳೆದುಕೊಂಡು ನಾನೆಂತ ಮನೆಗೆ ಬರುವುದಿಲ್ಲ. ಈ ನಾನು ರಕ್ತ ಕುಡಿದೇ ನಾನು ಮನೆಗೆ ಬರ್ತೇನೆ. ಆಯ್ತು, ಹಿರಿಯರ ಮಾತನ್ನು ಎಂದಿಗೂ ಮೀರಬಾರದು. ನನಗೆ ಯಾಕೋ ತುಂಬಾ ಭಯವಾಗ್ತಾ ಇದೆಯಪ್ಪ. ಮೊದಲು ನಿಮ್ಮ ಅಣ್ಣನವರನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗೋಣ ನಡೆ. ಕೊಲೆ ಅದು ನನ್ನ ಕೊಲೆ, ನನ್ನ ಬಲಗೈಯಾಗಿರುವ ಕರಿಯಾಮರಿಯನ ಕೊಲೆ. ಶಕ್ತಿ, ನೀನೀಗ ನನ್ನ ಎದೆಯ ಮೇಲೆ ಕಾಲಿಟ್ಟು ಮೆರೆದು ಹೋದಿಯಲ್ಲ ಮಗಳೇ. ನೀನೀಗ ನಿನ್ನ ತಾಯಿ ಗರ್ಭದಲ್ಲಿ ಅಡಗಿಕೊಂಡಿದ್ದರು ಸರಿ, ಹೊರಗಡೆದು ಒಟ್ಟು ಲಾಗಾಪಿಗೆ ಹಾಕಿಸಿ, ಮೈ ತುಂಬ ಬಾಸಂಡೆಯನ್ನು ಹಾಕಿಸಿ, ನಿನ್ನ ಯಮುನಾಳನ್ನು ಜೈಲಿನಲ್ಲಿ ನಿನ್ನೆದುರಿಗೆ ಶೀಲ ಗೆಳಿಸಿ ನನ್ನ ಮನ ಚಾಲನಪಡಿಸಿಕೊಳ್ಳದಿದ್ರೆ ನಾನು ನಮ್ಮಪ್ಪನ ಮಗನಲ್ಲ. ನಮ್ಮ ಹಳೆಯನಾದ ಮಾರುತಿ ಹುಬ್ಬಳ್ಳಿ